ನೀನು ಪರಿಶುದ್ಧನಪ್ಪ, ನೀನು ಪರಿಶುದ್ಧನು, ನೀನು ಪರಿಶುದ್ಧನು. ದಾರಿ ತಪ್ಪಿ ಹೋಗಿದ್ದ ನನ್ನನ್ನ ಸರಿಯಾದ ದಾರಿಯಲ್ಲಿ ನಡೆಸುವುದಕ್ಕಾಗಿ ಮರಣದ ಕಂಬವನ್ನು ಹೊತ್ತು ನಡೆದಾತನೇ, ನನ್ನನ್ನು ಕ್ಷಮಿಸಪ್ಪ. ಘೋರವಾದ ಪಾಪದಲ್ಲಿ ಜೀವಿಸಿದಂತ ನನ್ನನ್ನ ದೇವರೇ ಬಿಡುಗಡೆ ಮಾಡುವುದಕ್ಕಾಗಿ, ನರಕ ಲೋಕದಿಂದ ತಪ್ಪಿಸುವುದಕ್ಕಾಗಿ ನೀನು ತಾನೇ ನಿನ್ನ ರಕ್ತವನ್ನ ಸುರಿಸಿ ನಿನ್ನ ಪ್ರಾಣವನ್ನ ಕೊಟ್ಟಾತನೇ, ನನ್ನನ್ನು ಕ್ಷಮಿಸು ದೇವ, ನನ್ನನ್ನು ಕ್ಷಮಿಸು. ಧೂಳಿನಲ್ಲಿ ಕೆಸರಿನಲ್ಲಿ ಬಿದ್ದ ನನ್ನನ್ನ ತೊಳೆದು ಶುದ್ಧೀಕರಿಸುವುದಕ್ಕಾಗಿ ನಿನ್ನ ರಕ್ತವನ್ನೇ ನನಗಾಗಿ ಕೊಟ್ಟು ಬಿಟ್ಟೆಯಲ್ಲ. ಈ ಪಾಪಿಗೋಸ್ಕರ ಇಷ್ಟು ಅಪರವಾದ ಪ್ರೀತಿ, ಈ ಲೋಕದ ಮನಸ್ಸಿನಲ್ಲಿ ಕಾಣಲ್ಲದ ಪ್ರೀತಿಯನ್ನು ನೀನು ನನಗೆ ಕೊಟ್ಟೆಯಲ್ಲ. ಯಾರು ಕೊಡದ ಪ್ರಾಣವನ್ನ ನೀನು ನನಗೋಸ್ಕರ, ಈ ಪಾಪಿಗೋಸ್ಕರ, ನುಜಿಸಿ ಹೋಗುವಂತ ಈ ಪಾಪಿಗೋಸ್ಕರ ನೀನು ಪ್ರಾಣವನ್ನೇ ಕೊಟ್ಟೆಯಲ್ಲ. ನನ್ನ ಮೇಲೆ ಎಷ್ಟು ಪ್ರೀತಿ ಎಸಯ್ಯ ನಿನಗೆ, ನನ್ನ ಮೇಲೆ ಎಷ್ಟು ಅಪಾರವಾದ ನಿನ್ನ ಪ್ರೀತಿ. ನನ್ನನ್ನು ಕ್ಷಮಿಸುವಪ್ಪ, ನನ್ನ ದ್ರೋಹವನ್ನು ನಾನೇ ಒಪ್ಪಿಕೊಳ್ಳುತ್ತಾ ಇದ್ದೇನೆ. ನನ್ನನ್ನು ಕ್ಷಮಿಸಿಬಿಡು, ನನ್ನನ್ನು ಕ್ಷಮಿಸಿಬಿಡು ದೇವ. ದೇವರೇ, ಮಣ್ಣಲ್ಲಿ ಮಣ್ಣಾದ ನನ್ನನ್ನ ದೇವರೇ ಬಂಗಾರವಾಗಿ ಮಾಡುವುದಕ್ಕಾಗಿ ನೀನು ರಕ್ತವನ್ನು ಸುರಿಸಿದೀಯ, ನಿನ್ನ ಪ್ರಾಣವನ್ನ ಕೊಟ್ಟಿಯ ದೇವರೇ. ಈ ಮನುಷ್ಯನಿಗೋಸ್ಕರ ಪ್ರಾಣವನ್ನ ಕೊಟ್ಟಿಯ ದೇವ. ನನ್ನನ್ನು ಕ್ಷಮಿಸಿಬಿಡು ದೇವ. ಇನ್ನು ಮುಂದೆ ನಾನು ನಿನಗಾಗಿ ಜೀವಿಸುವನಾಗಿದ್ದೇನೆ. ಅರಿಯದೆ ತಿಳಿಯದೆ ಮಾಡಿದಂತ ಒಂದೊಂದು ತಪ್ಪುಗಳನ್ನು ನನ್ನನ್ನು ಕ್ಷಮಿಸಿಬಿಡು ದೇವರೇ. ಇವತ್ತಿಂದ ನನ್ನನ್ನು ಪ್ರೀತಿಸಿದ ಕರ್ತನೇ, ನನ್ನನ್ನು ಕ್ಷಮಿಸು.